ಅಟ್ಲಾರ ಅಟ್ಲಾರ ಅದು ಮಾಡ್ಕೊಪ್ಪ ತಗೊಂಡ ಇನ್ನೊಂದು ಸ್ವಲ್ಪ ಏನ ಸ್ವಾಮಿ ಊಟ ಮಾಡ್ಕೊರಾಟ ಮಾಡಿ ಫೋಟೋ ತಗೊಂಡಿದ್ಯಾ ನಾವೇ ಬಲ್ಸ್ ಕಸ್ಟಮರ್ ಅವರು 1980 ಅವರೇ ಓನರು ಅವರೇ ನಮ್ಮ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಸುಮಾರು 800 ವರ್ಷಗಳ ಹಳೆಯ ದೇವಸ್ಥಾನ, ಬಹಳ ಪ್ರತೀತವಾದಂತಹ ದೇವಸ್ಥಾನ. ಕಾಶಿಯಿಂದ ಗಂಗಾನ ತಲೆ ಮೇಲೆ ಉತ್ಕೊಂಡ್ಬಂದು ಪ್ರತಿಷ್ಠಾಪನೆ ಮಾಡಿರುವಂತಹ ದೇವಸ್ಥಾನ ಇದು ಅಂತ ಹಿರಿಯರು ಹೇಳ್ಕೊಳ್ತಾರೆ. ಇಲ್ಲಿ ಬಹಳ ಶಕ್ತಿ ಇದೆ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಅವರ ಇಷ್ಟಾರ್ಥಗಳು ನೆರವೇರ್ತಾ ಇದೆ. ಕೋಡೆಯವರು ಕೂಡ ಬಹಳಷ್ಟು ಸೇವೆ ಮಾಡಿದ್ದಾರೆ ನಮ್ಮ ದೇವಸ್ಥಾನಕ್ಕೆ. ಶ್ಯಾಮೂರು ಶಿವಶಂಕರಪ್ಪನವರು ಸೇವೆ ಮಾಡಿದ್ದಾರೆ. ಇನ್ನೂ ಹಲವಾರು ಭಕ್ತಾದಿಗಳು ದೇವಸ್ಥಾನಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಪ್ರತಿ ಶಿವರಾತ್ರಿ ಅಂತೂ ಬಹಳ ಚೆನ್ನಾಗಿ ಆಗ್ತಾ ಇದೆ. ಹಂಸರಾಜು ನನ್ನ ಹೆಸರು, ನಾನು ಮಾಜಿ ಅಧ್ಯಕ್ಷರು. ಶ್ರೀನಿವಾಸ ಮೂರ್ತಿ ಅಂತ ಅವರು ಮಾಜಿ ಅಧ್ಯಕ್ಷರು, ಅವರು ಅವ್ರ ಕೈಲಾಗಿದ್ದು ಸೇವೆ ಮಾಡ್ತಾ ಇದ್ದಾರೆ. ನಮ್ಮ ಕೈಲಾಗಿದ್ದು ನಾವು ಒಳ್ಳೆ ಸೇವೆ ಮಾಡ್ತಾ ಇದ್ದೀವಿ. ಎಲ್ಲರೂ ಭಗವಂತನ ಕೃಪೆಗೆ ಪಾತ್ರ ಆಗೋಣ ಅಂತೇಳಿ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಅರ್ಚಕರಾದಂಥ ನಂದಿ ದೀಕ್ಷಿತ್ತು, ನಂಜುಡ ದೀಕ್ಷಿತ್ತು, ಅಣ್ಣ ತಮ್ಮಂದರು ರಾಮ ಲಕ್ಷ್ಮಣ್ ಇರ್ತಾರೆ. ಕಾರ್ತಿಕ ಮಾಸ ಆಗಲಿ, ಶಿವರಾತ್ರಿ ಆಗಲಿ, ಕೆಲವು ವಿಶೇಷ ಪೂಜೆಗಳು ನಡೀತಾ ಇರುತ್ತೆ. ಎಲ್ಲರೂ ಸಾರ್ವಜನಿಕರು ಬಂದು ನಡೆಸಿ ನೆರವೇರಿಸುತ್ತಾರೆ. ಎಲ್ಲ ಭಕ್ತರಿಗೆ ಆಯಿತು ಆರೋಗ್ಯ ಚೆನ್ನಾಗಿ ಎಲ್ಲರೂ ಕೊಡಲಿ. ನಿಮ್ಮ ಚಾನಲ್ಗಳು ಎಲ್ಲರೂ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ನಿಮಗೊಂದು ಆಯುಷ್ ಆರೋಗ್ಯ ಎಲ್ಲ ಕೊಡಲಿ. ಇಷ್ಟೇ ದಕ್ಷಿಣ ಖಾತೆಯಿಂದ ಶಿವರಾತ್ರಿ ಶಿವರಾತ್ರಿ ಒಂದು ಬಹಳ ನಾಲ್ಕು ಆಮ ಪೂಜೆ ಪ್ರಾತಕಾಲ ರುದ್ರಾಭಿಷೇಕ ಮಹಾನ್ಯಾಸಪೇಟ ರುದ್ರಾಭಿಷೇಕ ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ಇದು ಬಹಳ ವಿಜೃಂಭಣೆ. ಸರ್ವ ಭಕ್ತಾದಿಗಳು ನೆರೆಸಿಕೊಳ್ಳುತ್ತಾರೆ. ಎಲ್ಲರಿಗೂ ಆಯು ಆರೋಗ್ಯ ಶಿವರಾತ್ರಿ ಕೊಡಬೇಕಂತ ಆದರೆ ಈ ಕಡೆ ಸ್ವಲ್ಪ ಹಿಂದೆ ಬನ್ನಿ, ಸನ್ಮಾನ ಮಾಡ್ತಾರೆ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಏನಾದ್ರ ಮನೆ ಮಾಡೋದು, ಈ ಕಡೆ ಬನ್ನಿ ಅಂತ ಹೇಳ್ತಾ ಇದೀವಿ. ಸೈಡ್ ಸೈಡ್ ಈ ಕಡೆ ಬನ್ರಿ, ಸನ್ಮಾನ ಮಾಡ್ತಾರೆ. ಏನು ಕಡ್ಡ ಹೋಗ್ತೀರ? ಸ್ವಲ್ಪ ಹಿಂದೆ ಬನ್ರಿ. ಈ ಕಡೆ ಬಮ್ಮ, ಆದವ್ರಲ್ಲ ಏನ್ ಹೇಳಿದ್ರು ಅರ್ಥನೆ ಮಾಡ್ಕೊಡಲ್ಲ ಅವ್ರು. ಬನ್ನಿ
ಇಲ್ನೋಡಿ ಸರ್ ಸರ್ ಹಂಗೆ ಆಯ್ತು ಬರಪ್ಪ ಬರಪ್ಪ ಏನಲ್ಲಿ ಸನ್ಮಾನ ಮಾಡ್ತಾರೆ ಬಿಟ್ಟಿ ಬಿಟ್ಟಿ ಇವತ್ತು ಅತ್ಯಂತ ಪವಿತ್ರವಾದ ದಿನ ಮಹಾಶಿವರಾತ್ರಿಯ ದಿವಸ ಬೆಂಗಳೂರು ಹೃದಯ ಭಾಗದಲ್ಲಿರ್ತಕ್ಕಂತಹ ಕಾಶಿ ವಿಶ್ವೇಶ್ವರನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಇವತ್ತು ನಾವಿದ್ದೀವಿ. ಬೆಂಗಳೂರು ಹೃದಯ ಭಾಗದಲ್ಲಿರ್ತಕ್ಕಂಥ ಈ ದೇವಸ್ಥಾನ ತುಂಬಾ ಪುರಾತನವಾದ ಸುಮಾರು 500 ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಕೆಂಪೇಗೌಡರ ಕಾಲದಲ್ಲಿ ನಿರ್ಮಾಣ ಆದಂತಹ ಈ ದೇವಸ್ಥಾನ ಇತಿಹಾಸ ಇದೆ. ಕೆಂಪೇಗೌಡರ ತಾಯಿಗೆ ಅನಾರೋಗ್ಯ ಇರದ ಕಾರಣ ಅವರು ತಾಯಿಗೆ ಒಳ್ಳೆದಾಗಲಿ ಬೇಡ್ಕೊಂಡಾಗ ಈ ದೇವರ ಒಳ್ಳೆ ಕಾಲದ ಮೇಲೆ ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನ ಶಿವ ಪಂಚಾಯತನದ ಸಂಪೂರ್ಣ ದೇವಸ್ಥಾನ ಅಂತ ಹೇಳಿದ್ರು ಭಾಗವಾಗಿದ್ದು ಮಹಾಶಿವರಾತ್ರಿ ಕಾಶಿ ವಿಶ್ವನಾಥ ಕಾಶೀಶ್ವರನಾಥ ದೇವಾಲಯ ಹಳೆಪೇಟೆಯಲ್ಲಿ ಜನ ತುಂಬ ಇದ್ದಾರೆ. ಹಳೆ ಕಾಲ ದೇವಸ್ಥಾನ ಇದು. ಎಲ್ಲರ ಭಕ್ತಾದಿಗಳೆಲ್ಲ ಎಲ್ಲರಿಗೂ ವಂದನೆ ಮಾಡು, ಎಲ್ಲರಿಗೂ ಒಳ್ಳೆಯದೆ ಮಾಡಿ. ಬೈಕಡೆ ಬಮ್ಮ